ಇವತ್ತಿಲ್ಲಿ ನಡೀತಿರೋ ವರ್ಕ್ ಏನಂದರೆ ಕಾಮಧೇನು ಡಿಸೈನ್. ಇದು ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ ಕಿಚನ್ ಟು ಆಲ್ ಪಾರ್ಟಿಷನ್ಗೆ ಯೂಸ್ ಮಾಡ್ತಾರೆ. ಕಸ್ಟಮರ್ ಬಂದುಬಿಟ್ಟು ದಾವಣಗೆರೆ ಹೊಸಪೇಟಿಂದ 150 ಕಿಲೋಮೀಟ್ರ್ ಇದೆ. ಇನ್ಸ್ಟಾಗ್ರಾಮಲ್ಲಿ ನಮ್ಮ ವಿಡಿಯೋ ನೋಡಿ ಆರ್ಡ್ರ್ ಕೊಟ್ಟಿದ್ದಾರೆ. ಸೇಫಾಗಿ ರೀಚ್ನೂ ಮಾಡಿದ್ದೀವಿ. ಆಫ್ಟರ್ ಫಿಟ್ಟಿಂಗ್ ಫೋಟೋ ಬಂದುಬಿಟ್ಟು ಇಲ್ಲಿದೆ. ಹೊಸಪೇಟಲ್ಲಿ ಇರುವ ವಿಶ್ವಕರ್ಮ ವುಡ್ ಕಾರ್ವಿಂಗಲ್ಲಿ ಎಲ್ಲ ಥರದ ಇಂಟೀರಿಯರ್ ವರ್ಕ್ಸ್ ನಮ್ಮ ಹತ್ರ ಸಿಗುತ್ತೆ. ಬಜೆಟಲ್ಲಿ ಪ್ರೀಮಿಯಂ ಕ್ವಾಲಿಟಿನೂ ಕೊಡ್ತೀವಿ. ನಮ್ಮ ವಿಡಿಯೋ ಕಾಮೆಂಟ್ಸಲ್ಲಿ ಭಾಳ ಜನ ಕೇಳ್ತಾ ಇರೋದೇನೆಂದರೆ, ಸರ್ ನೀವು ಮಾಡಿರೋ ವರ್ಕ್ ಸ್ಯಾಂಪಲ್ಸ್ ಕಳಿಸಿ ಅಂತ. ಸರ್ ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ಹಾಗೆ ಗೂಗಲ್ ಮ್ಯಾಪ್ಸ್, ಇನ್ಸ್ಟಾಗ್ರಾಮ್ ಪೇಜ್ನೂ ಇದೆ. ನಮ್ಮ ಸೋಷಿಯಲ್ ಮೀಡಿಯಾ ಪೇಜಸಲ್ಲಿ ಎಲ್ಲ ಥರದ ವರ್ಕ್ ಸ್ಯಾಂಪಲ್ಸ್ ಅಪ್ಲೋಡ್ ಮಾಡಿದ್ದೀವಿ. ಬಯೋ ಅಲ್ಲಿ ಲಿಂಕ್ನೂ ಇದೆ, ಚೆಕ್ ಮಾಡಿ. ಥ್ಯಾಂಕ್ ಯು ಸೋ ಮಚ್. ವಿಶ್ವಕರ್ಮ ವುಡ್ ಕಾರ್ವಿಂಗ್ ಹೊಸಪೇಟೆ.